ನಮಸ್ತೆ ವಿದ್ಯಾರ್ಥಿಗಳೇ, ಕನ್ನಡ ಎಕ್ಸಲೆನ್ಸ್ ಅಕಾಡೆಮಿ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಾತ್ರ ಗಣ ಛಂದಸ್ಸಿನ ಪರಿಚಯಾತ್ಮಕ ವಿವರಣೆಯನ್ನು ನೋಡೋಣ. ಮೊದಲಿಗೆ ಮಾತ್ರೆ ಎಂದರೆ ಏನು? ಛಂದಶಾಸ್ತ್ರದಲ್ಲಿ ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಮಾನ, ಒಂದು ಉಚ್ಚಾರಣೆಯನ್ನು ಅಳೆಯುವ ಒಂದು ನಿರ್ದಿಷ್ಟ ಕಾಲ. ಒಂದು ಹ್ರಸ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರ ಕಾಲ. ಇಲ್ಲಿ ನಿಮಗೆ ಅವಶ್ಯಕವಾಗಿ ತಿಳಿದುಕೊಂಡಿರಬೇಕಾದಂತಹ ಅಂಶಗಳು ಎಂದರೆ, ಸ್ವರಗಳು ಮತ್ತು ವ್ಯಂಜನಗಳನ್ನು ನಾವು ಎರಡು ವಿಭಾಗ ಮಾಡ್ತೀವಿ, ಅದು ಹ್ರಸ್ವಸ್ವರಗಳು ಮತ್ತು ದೀರ್ಘಸ್ವರಗಳು. ನಾನು ಕಳೆದ ವಿಡಿಯೋದಲ್ಲಿ ಹ್ರಸ್ವಸ್ವರಗಳು ಮತ್ತು ದೀರ್ಘಸ್ವರಗಳ ಉಚ್ಚಾರಣೆಯನ್ನು ಹೇಗೆ ಮಾಡ್ತಾರೆ, ಅವು ಎಷ್ಟು ಅಕ್ಷರಗಳಿವೆ ಎಂಬೆಲ್ಲ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಇನ್ನು ಇಲ್ಲಿ ನಾವು ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವನ್ನೇ ಒಂದು ಮಾತ್ರ ಕಾಲ ಎಂದು ತಿಳಿದುಕೊಳ್ಳೋಣ. ಮಾತ್ರೆಗಳಲ್ಲಿ ಲಘು ಮತ್ತು ಗುರು ಎಂಬ ಎರಡು ವಿಧಗಳು ಇವೆ. ಲಘುವನ್ನು ಯು ಎಂಬ ಚಿಹ್ನೆಯಿಂದಲೂ, ಗುರುವನ್ನು ಮೈನಸ್ ಎಂಬ ಚಿಹ್ನೆಯಿಂದಲೂ ಗುರುತಿಸಲಾಗುವುದು. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವನ್ನೇ ಲಘು ಎಂದು ಕರೆಯುತ್ತಾರೆ. ಇನ್ನು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವನ್ನು ಗುರು ಎಂದು ಕರೆಯುತ್ತಾರೆ. ಗುರು ಎನಿಸಿಕೊಳ್ಳಬೇಕಾದರೆ ಇರಬೇಕಾದಂತಹ ಲಕ್ಷಣಗಳು, ನಿಯಮಗಳು ಏನು ಎಂದು ತಿಳಿಯೋಣ. ಮೊದಲನೆಯದು ದೀರ್ಘ ಅಕ್ಷರಗಳು. ಇಲ್ಲಿ ಒಂದು ಎರಡು ಪದಗಳನ್ನು ಕೊಡಲಾಗಿದೆ, ಕಾಲು ಮತ್ತು ಆಗಸ. ಅಲ್ಲಿ ನಾವು ದೀರ್ಘ ಅಕ್ಷರಗಳನ್ನು ಮೊದಲನೇ ಪದದಲ್ಲಿ ಕಾಲು ಅನ್ನೋ ಪದದಲ್ಲಿ ಕಾಗೆ ಆ ಸ್ವರ, ಮತ್ತು ಎರಡನೇ ಪದದಲ್ಲಿ ಆಗಸ ಅನ್ನೋದರಲ್ಲಿ ದೀರ್ಘ ಅಕ್ಷರ ಆ ಅಕ್ಷರವನ್ನು ನೋಡಬಹುದು. ಆದ್ದರಿಂದ ನಾವಿಲ್ಲಿ ಗುರು ಎಂದು ಗುರುತಿಸಲಾಗುತ್ತದೆ. ನಂತರ ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ, ಅಂದರೆ ಸಂಯುಕ್ತಾಕ್ಷರನ ಒತ್ತಕ್ಷರ ಎಂದು ಕರೆಯುತ್ತೇವೆ. ಇಲ್ಲಿ ಅಕ್ಷರ ಅನ್ನೋ ಪದದಲ್ಲಿ ಕ್ಷ ಒತ್ತು ಕ್ಷ ಇದೆ, ಅದರ ಹಿಂದಿನ ಅಕ್ಷರ ಆ, ಅದನ್ನು ನಾವು ಗುರು ಎಂದು ಗುರುತಿಸಬೇಕು. ಅದೇ ರೀತಿ ಎರಡನೇ ಪದದಲ್ಲಿ ಭಕ್ಷಣೆ ಅಂತ ಇದೆ, ಅಲ್ಲಿ ಕ್ಷ ಅಕ್ಷರದ ಹಿಂದಿನ ಅಕ್ಷರ ಒತ್ತಕ್ಷರವನ್ನು ತಗೊಳ್ಳುತ್ತೆ, ಆದ್ದರಿಂದ ಅದು ಸಹ ಗುರು ಎನಿಸಿಕೊಳ್ಳುತ್ತದೆ. ಇನ್ನು ಅನುಸ್ವಾರ ವಿಸರ್ಗಗಳಿಂದ ಕೂಡಿದ ಅಕ್ಷರಗಳು, ಒಂದು ಸೊನ್ನೆ ಬಂದರೆ ಅನುಸ್ವಾರ, ಎರಡು ಸೊನ್ನೆ ಬಂದರೆ ವಿಸರ್ಗ. ಇಲ್ಲಿ ಅದರ ಹಿಂದಿನ ಅಕ್ಷರಗಳು ಸಹ ಗುರು ಎನಿಸಿಕೊಳ್ಳುತ್ತವೆ. ಅದೇ ರೀತಿ ವ್ಯಂಜನ ಅಕ್ಷರದ ಹಿಂದಿನ ಅಕ್ಷರ, ಅಂದರೆ ಅರ್ಧ ಅಕ್ಷರ ಇದ್ದರೆ ಆ ಅರ್ಧ ಅಕ್ಷರ ತನ್ನ ಹಿಂದಿನ ಅಕ್ಷರದ ಜೊತೆ ಬಂದು ಸೇರಿಕೊಳ್ಳುತ್ತೆ, ಆಗ ಅದು ಒಂದೂವರೆ ಅಕ್ಷರ ಆಗುತ್ತೆ, ಅದು ಸಹ ಗುರು ಎನಿಸಿಕೊಳ್ಳುತ್ತದೆ. ಇನ್ನು ಸಂಧ್ಯಾಕ್ಷರಗಳಾದಂತಹ ಐ ಔ ಸಹಿತವಾದ ಅಕ್ಷರಗಳು ಕೂಡ ಗುರು ಎನಿಸಿಕೊಳ್ಳುತ್ತವೆ. ಇಲ್ಲಿ ಗ ಐ ತ್ವಾ ಗೈ ಮತ್ತು ಔ ಅಕ್ಷರ ಸಹ ಗುರು ಎಂದು ಎನಿಸಿಕೊಳ್ಳುತ್ತದೆ. ಇನ್ನು ಷಟ್ಪದಿ ಎಂದರೆ ಏನು ಎಂದು ನೋಡೋಣ. ಷಟ್ಪದಿಯ ಮೂರು ಮತ್ತು ಆರನೆಯ ಪದಗಳ ಕೊನೆಯ ಅಕ್ಷರ, ಈ ಅಕ್ಷರಗಳು ಒಂದು ಮಾತ್ರ ಲಕ್ಷಣ ಕೂಡಿದ್ದರೆ ಹಾಡುವಾಗ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತವೆ. ಹಾಗಾಗಿ ಈ ಅಕ್ಷರಗಳು ಗುರು ಎನಿಸಿಕೊಳ್ಳುವ ಯಾವುದೇ ಲಕ್ಷಣಗಳನ್ನು ಪಡೆಯದಿದ್ದರೂ ಕೂಡ ಅವುಗಳನ್ನು ನಾವು ಗುರು ಎಂದೇ ಪರಿಗಣಿಸಲಾಗುತ್ತದೆ. ಹೀಗೆ ಷಟ್ಪದಿಯನ್ನು ಗುರುತಿಸಲಾಗುತ್ತದೆ. ಇನ್ನು ಮಾತ್ರ ಗಣ ಎಂದರೆ ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಲಾಗುವ ಮಾತ್ರ ಗಣದಲ್ಲಿ ಉದಾಹರಣೆಯನ್ನು ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಿದರೆ ಅದನ್ನು ಮಾತ್ರ ಗಣ ಎಂದು ಕರೆಯುತ್ತೇವೆ. ಪದ್ಯವನ್ನು ನೋಡೋಣ. ಕಾವೇರಿಯಿಂದ ಮಾ ಗೋದಾವರಿ ವರಮಿದ್ದ ನಾಡದ ಕನ್ನಡದೊಳ್ ಭಾವಿಸಿದ ಜನಪದ ವಸುದೋವಳಿ ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷಂ. ಇಲ್ಲಿ ಪದ್ಯವನ್ನು ಮತ್ತೊಮ್ಮೆ ನೋಡೋಣ. ಕಾವೇರಿಯಿಂದ ಮಾ ಗೋದಾವರಿ ವರಮಿದ್ದ ನಾಡದ ಕನ್ನಡದೊಳ್ ಭಾವಿಸಿದ ಜನಪದ ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷಂ. ಇದು ಪದ್ಯ. ಈ ಪದ್ಯದಲ್ಲಿ ಮಾತ್ರಗಳ ವಿಂಗಡಣೆ ಮಾಡುವಾಗ ಮಾತ್ರೆಗಳ ಆಧಾರದಿಂದ ನಾಲ್ಕು ನಾಲ್ಕು ಅಕ್ಷರಗಳ ಆಧಾರದಿಂದ ಗಣ ವಿಭಾಗ ಮಾಡಲಾಗುವುದು. ಇದನ್ನೇ ಮಾತ್ರ ಗಣ ಎಂದು ಕರೆಯುತ್ತೇವೆ. ಮೂರು ಮಾತ್ರೆಯ ಗಣ, ನಾಲ್ಕು ಮಾತ್ರೆಯ ಗಣ ಮತ್ತು ಐದು ಮಾತ್ರೆಯ ಗಣ ಎಂಬುದಾಗಿ ಮೂರು ವಿಧಗಳನ್ನು ನಾವು ನೋಡಬಹುದು ಈ ಮಾತ್ರ ಗಣ ಛಂದಸ್ಸಿನಲ್ಲಿ. ಅವುಗಳೆಂದರೆ ಕಂದ, ಷಟ್ಪದಿ, ರಗಳೆ ಛಂದಸ್ಸುಗಳು ಮಾತ್ರ ಗಣ ಆಧಾರಿತ ಛಂದಸ್ಸುಗಳು. ಇಲ್ಲಿ ಮಾತ್ರ ಗಣ ಆಧಾರಿತ ಛಂದಸ್ಸು ಯಾವುದು ಎಂದರೆ ಕಂದ, ಷಟ್ಪದಿ, ರಗಳೆ ಛಂದಸ್ಸುಗಳು. ಇನ್ನು ಕಂದ ಎಂದರೆ ಮಾತ್ರ ಗಣ ಆಧಾರಿತ ಛಂದಸ್ಸುಗಳಲ್ಲಿ ಕಂದ ಕೂಡ ಒಂದು. ಇದು ಚೌಪದಿಯಾಗಿರುತ್ತದೆ.
ಕೊಟ್ಟಿರುವ ಪದ್ಯದ ಆಧಾರದಿಂದ ಇದರ ಲಕ್ಷಣಗಳನ್ನು ತಿಳಿದುಕೊಳ್ಳಬಹುದು. ಈ ಪದ್ಯದಲ್ಲಿ ನಾಲ್ಕು ಪಾದಗಳಿವೆ. ಒಂದು ಮತ್ತು ಮೂರನೆಯ ಪಾದಗಳಲ್ಲಿ ತಲಾ 12 ಮಾತ್ರೆಗಳಿವೆ. ಎರಡು ಮತ್ತು ನಾಲ್ಕನೇ ಪದಗಳಲ್ಲಿ ತಲಾ 20 ಮಾತ್ರೆಗಳಿವೆ. ಒಂದು ಮತ್ತು ಮೂರನೆಯ ಪದಗಳು ಮಾತ್ರ ಸಂಖ್ಯೆಯಲ್ಲಿ ಪರಸ್ಪರ ಸಮವಾಗಿವೆ. ಹಾಗೆಯೇ ಎರಡು ಮತ್ತು ನಾಲ್ಕನೇ ಪದಗಳು ಕೂಡ ಮಾತ್ರ ಸಂಖ್ಯೆಯಲ್ಲಿ ಪರಸ್ಪರ ಸಮವಾಗಿವೆ. ಹಾಗಾಗಿ ಮೊದಲೆರಡು ಪಾದಗಳನ್ನು ಪೂರ್ವಾರ್ಧ ಎಂತಲೂ, ಮೂರು ಮತ್ತು ನಾಲ್ಕನೇ ಪದಗಳನ್ನು ಉತ್ತರಾರ್ಧ ಎಂತಲೂ ಕರೆಯಬಹುದು. ಪ್ರತಿ ಪಾದಗಳು ತಲಾ 4 ಮಾತ್ರೆಗಳ ಗಣದಂತೆ ವಿಭಾಗಿಸಲ್ಪಟ್ಟಿರುತ್ತವೆ. ಇನ್ನು ಪದ್ಯದ ಲಕ್ಷಣ ಎಂದರೆ, ಕಂದ ಪದ್ಯದ ಲಕ್ಷಣ ಎಂದರೆ 4 ಪಾದಗಳಿರಬೇಕು. ಪಾದ ಅಂದರೆ ಸಾಲುಗಳು, 4 ಸಾಲುಗಳಿರಬೇಕು. ಎರಡನೇ ನಿಯಮ, ಒಂದು ಮತ್ತು ಮೂರನೆಯ ಪಾದಗಳು ಪರಸ್ಪರ ಸಮವಾಗಿದ್ದು 4 ಮಾತ್ರೆಗಳ ತಲಾ 3 ಗಣಗಳನ್ನು ಹೊಂದಿರಬೇಕು. ಇನ್ನು ಮೂರನೆಯ ನಿಯಮ ಎಂದರೆ, ಎರಡು ಮತ್ತು ನಾಲ್ಕನೆಯ ಪದಗಳು ಪರಸ್ಪರ ಸಮವಾಗಿದ್ದು 4 ಮಾತ್ರೆಗಳ ತಲಾ 5 ಗಣಗಳು ಇರಬೇಕು. ಪ್ರತಿ ಪಾದವೂ ಸಹ ಆದಿಪ್ರಾಸದಿಂದ ಕೂಡಿರಬೇಕು. ಆದಿಪ್ರಾಸ ಎಂದರೆ ಪದ್ಯದ ಮೊದಲನೆಯ ಪದ ಪ್ರತಿ ಸಾಲಿನಲ್ಲೂ ವ್ಯಂಜನಾಕ್ಷರಗಳಿಂದ ಪುನರಾವರ್ತನೆ ಆಗಿರಬೇಕು. ಇದಾಗಿದೆ ಮಾತ್ರಗಣ ಛಂದಸ್ಸು. ಇನ್ನು ಷಟ್ಪದಿ ಎಂದರೆ ಮಾತ್ರಗಣ ಛಂದಸ್ಸಿನಲ್ಲಿ ಬರುವಂತಹ ಕಂದ ಪದ್ಯದ ಬಗ್ಗೆ ತಿಳಿದುಕೊಂಡವು. ಇನ್ನು ಷಟ್ಪದಿಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸಹ ಮಾತ್ರಗಣ ಛಂದಸ್ಸಿಗೆ ಸೇರಿದ ಒಂದು ಪದ್ಯ ಪ್ರಕಾರ. 6 ಪಾದಗಳಿಂದ ಕೂಡಿರುವ ಪದ್ಯವನ್ನು ನಾವು ಷಟ್ಪದಿ ಎಂದು ಕರೆಯುತ್ತೇವೆ. ಷಟ್ಪದಿಯಲ್ಲಿ ಒಟ್ಟು 6 ವಿಧಾನಗಳನ್ನು ನೋಡಬಹುದು. ಷಟ್ ಎಂದರೆ 6 ವಿಧಾನಗಳನ್ನು ನೋಡಬಹುದು. ಅವುಗಳೆಂದರೆ ಶರ, ಕುಸುಮ, ಭೋಗ, ಭಾಮಿನಿ, ವಾರ್ಧಕ, ಪರಿವರ್ಧಿನಿ ಎಂಬ 6 ವಿಧಗಳನ್ನು ನಾವಿಲ್ಲಿ ಷಟ್ಪದಿಯಲ್ಲಿ ನೋಡಬಹುದು. ಇನ್ನು ಭಾಮಿನಿ ಷಟ್ಪದಿಯ ಒಂದು ಪದ್ಯವನ್ನು ನೋಡೋಣ. ಕಂದ ಪದ್ಯ ಅರ್ಥ ಆಯಿತು ಅಂದ್ಕೊಳ್ತೀನಿ. ಕಂದ ಪದ್ಯದ ಪುನರಾವರ್ತನೆಯನ್ನು ಇನ್ನೊಮ್ಮೆ ಮಾಡೋಣ. ಕಂದ ಪದ್ಯ ಎಂದರೆ ಇದೊಂದು ಮಾತ್ರಗಣ ಛಂದಸ್ಸಿಗೆ ಸಂಬಂಧಪಟ್ಟಂತಹ ಪದ್ಯ ಪ್ರಕಾರ. ಈ ಕಂದ ಪದ್ಯದಲ್ಲಿ ಒಟ್ಟು 4 ಸಾಲುಗಳನ್ನು ನೋಡಬಹುದು. ಅದಕ್ಕೆ ಉದಾಹರಣೆ ಸಹ ಪದ್ಯವನ್ನು ತಗೊಂಡ್ವಿ. ಕಾವೇರಿಯಿಂದ ಮಾ ಗೋದಾವರಿ ವರ ಮೃದನಾಡದು. ಮಾತ್ರಗಳನ್ನು ವಿಭಾಗ ಮಾಡಿದಾಗ ಅವು 4 ಪಾದಗಳು 4 ಸಾಲುಗಳಿರಬೇಕು. ಒಂದು ಮತ್ತು ಮೂರನೇ ಪದಗಳು ಪರಸ್ಪರ ಸಮವಾಗಿರಬೇಕು ಮತ್ತು 4 ಮಾತ್ರೆಗಳ ತಲಾ 3 ಗಣಗಳು ಇರಬೇಕು. ಎರಡು ಮತ್ತು ನಾಲ್ಕನೇ ಪದಗಳು ಎರಡನೇ ಸಾಲು ಮತ್ತು 4 ಸಾಲು ಪರಸ್ಪರ ಸಮವಾಗಿರಬೇಕು. ಅಷ್ಟೇ ಅಲ್ಲ, ತಲಾ 4 ಮಾತ್ರೆಗಳ 5 ಗಣಗಳನ್ನು ಹೊಂದಿರುತ್ತದೆ. ಪ್ರತಿ ಪಾದವೂ ಸಹ ಆದಿಪ್ರಾಸದಿಂದ ಕೂಡಿರುತ್ತದೆ. ಇನ್ನು ನಂತರ ಷಟ್ಪದಿ ವಿಧಾನಗಳನ್ನು ನೋಡಿದ್ವಿ. ಷಟ್ಪದಿಗೆ ಸಂಬಂಧಪಟ್ಟ ಒಂದು ಪದ್ಯವನ್ನು ನೋಡೋಣ. ಇಲ್ಲಿ ಪದ್ಯವನ್ನು ನೋಡೋಣ. ಕ್ಷಿತಿಯ ಮರರೂಪ ನಯನ ದಳಿಸು ವ್ರತಿಸು ಭೋಜನ ಪರಮ ಮಂತ್ರಾಕ್ಷತೆಗೆ ಗಳಲಿ ಶುಭ ಶೋಭನದ ಅಳಾರತಿಗೆ ಹಿರಿಯರ ಲಿಕ್ರತುಗಳೊಡೆಯೊಳ್ ಗರಮನೆಯಲ್ಲಿ ಪ್ರತಿದಿನ ಉರಂಜಿಸುತ್ತ ದೇವರಿಗತಿಶಯದ ನೈವೇದ್ಯ ತಾನಿಹೇನೆಂದ ನಾವೃಹಿಗ. ಈ ಪದ್ಯದಲ್ಲಿ 6 ಪಾದಗಳಿವೆ. 1, 2, 6 ಪಾದಗಳು ಅಂದರೆ 6 ಸಾಲುಗಳು ಇವೆ. 1, 2, 4 ಮತ್ತು 5ನೇ ಸಾಲುಗಳಲ್ಲಿ ತಲಾ 14 ಮಾತ್ರೆಗಳಿವೆ. 3 ಮತ್ತು 6ನೇ ಪಾದಗಳಲ್ಲಿ ತಲಾ 21 ಮಾತ್ರೆ ಮತ್ತು ಒಂದು ಗುರು ಇದೆ. ಮಾತ್ರ ಸಂಖ್ಯೆಯ ಆಧಾರದಿಂದ ನೋಡಿದಾಗ 1, 2, 4 ಮತ್ತು 5ನೇ ಪಾದಗಳು ಒಂದಕ್ಕೊಂದು ಸಮವಾಗಿವೆ. 3 ಮತ್ತು 6ನೆಯ ಪಾದಗಳು ಪರಸ್ಪರ ಸಮವಾಗಿವೆ. ಹಾಗಾಗಿ 1, 2 ಮತ್ತು 3ನೆಯ ಪಾದಗಳನ್ನು ಪೂರ್ವಾರ್ಧ ಎಂದು, 4, 5 ಮತ್ತು 6ನೇ ಪಾದಗಳನ್ನು ಉತ್ತರಾರ್ಧ ಎಂದು ಸಹ ಕರೆಯುತ್ತಾರೆ. ಇನ್ನು ಪ್ರತಿ ಸಾಲುಗಳ ಮಾತ್ರೆಗಳನ್ನು 3ರ ಆನಂತರ 4 ಮಾತ್ರೆಗಳ ಗಣಗಳಂತೆ ವಿಭಾಗ ಮಾಡಲಾಗಿದೆ. 3 ಮತ್ತು 6ನೆಯ ಪಾದದ ಕೊನೆಯ ಅಕ್ಷರವನ್ನು ಗಣಕ್ಕೆ ಗಣಿಸಲಾಗಿಲ್ಲ. ಗಮನಿಸಿ, 3 ಮತ್ತು 6ನೆಯ ಪಾದದ ಕೊನೆಯ ಅಕ್ಷರವನ್ನು ಗಣಕ್ಕೆ ಗಣಿಸಲಾಗಿಲ್ಲ. ಇದನ್ನೇ ನಾವು ಷಟ್ಪದಿ ಎಂದು ಕರೆಯುವುದು. ಇನ್ನು ಷಟ್ಪದಿ ಪದ್ಯದ ಲಕ್ಷಣಗಳನ್ನು ನೋಡೋಣ. ಲಕ್ಷಣಗಳು ಎಂದರೆ, ಮೊದಲನೆಯದು, ಇದು 6 ಪಾದಗಳಿಂದ ಕೂಡಿರಬೇಕು. 1, 2, 4 ಮತ್ತು 5ನೆಯ ಪಾದಗಳು ಪರಸ್ಪರ ಸಮವಾಗಿರಬೇಕು. 3 ಮಾತ್ರೆಗಳ ಆನಂತರ 4 ಮಾತ್ರೆಗಳ ತಲಾ 2 ಗಣಗಳು ಕೂಡಿರಬೇಕು.
ಮೂರು ಮತ್ತು ಆರನೆಯ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಆನಂತರ ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳು ಮತ್ತು ಒಂದು ಗುರು ಇರಬೇಕು. ಕೊನೆಯದಾಗಿ ಪ್ರತಿ ಪಾದವು ಸಹ ಆದಿಪ್ರಾಸದಿಂದ ಕೂಡಿರಬೇಕು. ಇದಾಗಿದೆ ಷಟ್ಪದಿಯ ಲಕ್ಷಣಗಳು. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಮಾತ್ರೆ ಎಂದರೆ ಏನು? ಛಂದಸ್ಶಾಸ್ತ್ರದಲ್ಲಿ ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಮಾನ. ಒಂದು ರಸ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವನ್ನೇ ನಾವು ಮಾತ್ರ ಕಾಲ ಎಂದು ಕರೆಯುತ್ತೇವೆ. ಈ ಮಾತ್ರೆಗಳಲ್ಲಿ ಲಘು ಮತ್ತು ಗುರು ಎಂಬ ಎರಡು ವಿಧಗಳನ್ನು ನೋಡಬಹುದು. ಲಘುವನ್ನು ಯು ಎಂತಲೂ ಗುರುವನ್ನು ಮೈನಸ್ ಚಿಹ್ನೆಯಿಂದಲೂ ಗುರುತಿಸಲಾಗುತ್ತದೆ. ಪ್ರಶ್ನೆ ಎರಡು, ಮಾತ್ರ ಗಣ ಎಂದರೆ ಏನು, ಅದರ ವಿಧಗಳು ಯಾವ್ಯಾವು? ಮಾತ್ರ ಗಣ ಎಂದರೆ ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಲಾಗುವುದನ್ನು ಮಾತ್ರ ಗಣ ಎಂದು ಕರೆಯುತ್ತೇವೆ. ಮಾತ್ರ ಗಣದಲ್ಲಿ ಮೂರು ಮಾತ್ರೆಯ ಗಣ, ನಾಲ್ಕು ಮಾತ್ರೆಯ ಗಣ ಮತ್ತು ಐದು ಮಾತ್ರೆಯ ಗಣ ಎಂಬುದಾಗಿ ವಿಭಾಗಗಳನ್ನು ನೋಡಬಹುದು. ಉದಾಹರಣೆಗೆ ಕಂದ, ಷಟ್ಪದಿ, ರಗಳೆ ಇವುಗಳು ಮಾತ್ರ ಗಣ ಛಂದಸ್ಸಿಗೆ ಸೇರಿದ ಪದ್ಯ ಪ್ರಕಾರಗಳು ಆಗಿವೆ. ನಂತರದ ಮೂರನೆಯ ಪ್ರಶ್ನೆ, ಕಂದ ಪದ್ಯದ ಲಕ್ಷಣಗಳು ಏನು? ಕಂದ ಪದ್ಯದ ಲಕ್ಷಣಗಳು ಎಂದರೆ ಕಂದ ಪದ್ಯ ನಾಲ್ಕು ಪಾದಗಳಿಂದ ಕೂಡಿರಬೇಕು. ಒಂದು ಮತ್ತು ಮೂರನೇ ಪದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳನ್ನು ಹೊಂದಿರಬೇಕು. ಎರಡು ಮತ್ತು ನಾಲ್ಕನೇ ಪದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಐದೈದು ಗಣಗಳಿರಬೇಕು. ಪ್ರತಿ ಪಾದವು ಸಹ ಆದಿಪ್ರಾಸದಿಂದ ಕೂಡಿರಬೇಕು. ಇದನ್ನೇ ಕಂದ ಪದ್ಯ ಎಂದು ಕರೆಯುತ್ತಾರೆ. ಇನ್ನು ಷಟ್ಪದಿ ಎಂದರೆ ಏನು? ಬಾಮಿನಿ ಷಟ್ಪದಿಯ ಲಕ್ಷಣಗಳು ಏನು? ಷಟ್ಪದಿ, ಷಟ್ ಎಂದರೆ ಹೆಸರೇ ಸೂಚಿಸುವಂತೆ ಅದೊಂದು ಆರು ಸಾಲಿನ ಪದ್ಯವಾಗಿರುತ್ತದೆ. ಷಟ್ಪದಿಯಲ್ಲಿ ಒಟ್ಟು ಆರು ವಿಧಗಳನ್ನು ನೋಡಬಹುದು. ಶರ, ಕುಸುಮ, ಭೋಗ, ಭಾಮಿನಿ, ವಾರ್ಧಕ, ಪರಿವರ್ಧಿನಿ ಷಟ್ಪದಿಗಳು. ಇನ್ನು ಭಾಮಿನಿ ಷಟ್ಪದಿಯ ಲಕ್ಷಣಗಳು ಎಂದರೆ ಆರು ಪಾದಗಳಿಂದ ಕೂಡಿರಬೇಕು, ಅಂದರೆ ಆರು ಸಾಲುಗಳಿಂದ ಕೂಡಿರಬೇಕು. ಒಂದು, ಎರಡು, ನಾಲ್ಕು ಮತ್ತು ಐದನೇ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಆನಂತರ ನಾಲ್ಕು ಮಾತ್ರೆಗಳ ತಲಾ ಎರಡೆರಡು ಗಣಗಳು ಬರಬೇಕು. ಮೂರು ಮತ್ತು ಆರನೇ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಆನಂತರ ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳು ಮತ್ತು ಒಂದು ಗುರು ಇರಬೇಕು. ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು. ಇಂತಹ ಪದ್ಯ ಪ್ರಕಾರದ ಲಕ್ಷಣಗಳಿಂದ ಕೂಡಿರುವ ಪದ್ಯಕ್ಕೆ ಬಾಮಿನಿ ಷಟ್ಪದಿ ಎಂದು ಕರೆಯುತ್ತಾರೆ. ಇದಾಗಿದೆ ಮಾತ್ರ ಗಣ ಛಂದಸ್ಸಿನ ಪರಿಚಯಾತ್ಮಕ ವಿವರಣೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.